ಹಲೋ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ ಜಾನ್ ಡಿಯರ್ 5310 ಟ್ಯಾಕ್ಟರ್ ಫ್ರೆಂಡ್ಸ್, ಇದನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿ ಬಂದಿದ್ದರೆ ಏನು ಮಾಡಬೇಕಪ್ಪ ಅಂದರೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ ಮಾಡಿ. ನೀವೇನು ಮಾಡಬೇಕಪ್ಪ ಅಂದರೆ ಈ ರೀತಿ ನೀವು ನಮ್ಮ ಚಾನಲ್ಗೆ ಹೋಗ್ಬಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿಬಿಟ್ಟು ನಂತರ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಶನ್ ಕೊಡಿ. ನಂತರ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಡೋದ್ರಿಂದ ನಿಮ್ಮಿಂದ ನಮ್ಮ ಪ್ರೋತ್ಸಾಹ ಸಿಗುತ್ತೆ. ಅದೇ ರೀತಿ ಏನು ಮಾಡಬೇಕಪ್ಪ ಅಂದರೆ ಶೇರ್ ಬಟನ್ ಇದೆಯಲ್ಲ, ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಫೇಸ್ಬುಕ್ಕು, ಚಾಟ್ಸ್, ಅಕಸ್ಮಾತ್ ಯಾವುದೇ ನೀವು ಇದ್ದಿದ್ದರೂ ಕೂಡ ಅದಕ್ಕೆ ನೀವು ವಾಟ್ಸಪ್ಪು, ಅದಕ್ಕೆ ಯಾವುದೇ ಪಿಕ್ಚರ್ ಇದ್ದರೂ ಕೂಡ ನೀವು ಅದಕ್ಕೆ ಶೇರ್ ಮಾಡಬೇಕು. ದಯವಿಟ್ಟು ಯಾರು ವೀಡಿಯೋನ ನಡು ಸ್ಕಿಪ್ ಮಾಡೋಕೆ ಹೋಗಬೇಡಿ. ಯಾಕಂದ್ರೆ ನಾನು ಇಲ್ಲೊಂದು ಇಂಪಾರ್ಟೆಂಟ್ ವಿಷಯನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಒಂದು ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲೆಟ್ಸ್ ಗೋ. ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ರಲ್ಲ ಜಾನ್ ಡಿಯರ್ 5310 ಟ್ಯಾಕ್ಟರ್ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು, ವೆರಿ ಗುಡ್ ಕಂಡೀಷನು. ಒರಿಜಿನಲ್ ಟೈರ್ ಅಂದರೆ ಟೈರ್ ಕೂಡ ಕಂಡೀಷನ್ ಓಕೆ ಇದೆ, 90% ಓಕೆ ಇದೆ ಫ್ರೆಂಡ್ಸ್. ಟೈರ್ ಕೂಡ ಓಕೆ ಇದೆ ಫ್ರೆಂಡ್ಸ್. ಗಾಡಿ ಎಕ್ಸಲೆಂಟ್ ಇದೆ, ನೋಡ್ಕೋಬೋದು ಫ್ರೆಂಡ್ಸ್. ಟೈರು 100% ಓಕೆ ಇದೆ ಫ್ರೆಂಡ್ಸ್. 90% ಇದೆಲ್ಲ 100% ಓಕೆ ಇದೆ ಫ್ರೆಂಡ್ಸ್. ಟೈರ್ಗೂ ಕೂಡ ಎಕ್ಸಲೆಂಟ್ ಇದೆ ಫ್ರೆಂಡ್ಸ್. ಗಾಡಿ ಗುಡ್ ಕಂಡೀಷನ್ನು, ಒರಿಜಿನಲ್ ಟೈರು, ವೆರಿ ಗುಡ್ ಕಂಡೀಷನ್ ಅಂತ ಅವ್ರು ಹೇಳಿದ್ದಾರೆ. ಮತ್ತು ಸಿ ಕಂಡೀಷನ್ಸ್ ಕೂಡ ಇದೆ ಫ್ರೆಂಡ್ಸ್. ಸಿ ಕಂಡೀಷನ್ಸ ಓಕೆ ಇದೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಮತ್ತು ಆಲ್ ಡಾಕ್ಯುಮೆಂಟ್ ಆರ್ ಅವೈಲೇಬಲ್ ಅಂದರೆ ಎಲ್ಲ ಡಾಕ್ಯುಮೆಂಟ್ಸು ಅವೈಲೇಬಲ್ ಇವೆ. ಅದರ ಪೇಪರ್ ವರ್ಕ್ಸು, ಅದ್ರ ಇನ್ಶೂರೆನ್ಸು ಮತ್ತು ಅದ್ರ ಡ್ರೈವಿಂಗ್ ಲೈಸೆನ್ಸ್, ಅಕಸ್ಮಾತ್ ಯಾವುದೇ ಪೇಪರ್ ಇದ್ರೂ ಕೂಡ ಎಲ್ಲ ಅವೈಲೇಬಲ್ ಇವೆ ಫ್ರೆಂಡ್ಸ್. ನೀವು ಒಂದು ಸಲ ಈ ಗಾಡಿ ಇಷ್ಟ ಆದ್ರೆ ತೊಗೊಳಪ್ಪ. ಯಾಕಂದರೆ ಗಾಡಿ ಗುಡ್ ಕಂಡೀಷನು ಅವೈಲೇಬಲ್ ಇದೆ ಫ್ರೆಂಡ್ಸ್. ಸಿ ಕಂಡೀಷನ್ ಕೂಡ ಓಕೆ ಇದೆ ಫ್ರೆಂಡ್ಸ್. ಒಂದು ಸಲ ನೀವು ಓನರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಗಾಡಿನ ತೊಗೊಳ್ಳಿ ಫ್ರೆಂಡ್ಸ್. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಜಸ್ಟ್ 3 ಇಯರ್ಸ್ ಗಾಡಿ ಫ್ರೆಂಡ್ಸ್. ಗಾಡಿ ಎಕ್ಸಲೆಂಟ್ ಇದೆ. ಇದರ ಮಾಡಲ್ ಬಂದುಬಿಟ್ಟು ಎಷ್ಟಪ್ಪ ಅಂದರೆ ಅವ್ರು ಹೇಳಿದ ಪ್ರಕಾರ 2017 ಫ್ರೆಂಡ್ಸ್. ಮಾಡಲ್ ಬಂದುಬಿಟ್ಟು 2017. ಜಸ್ಟ್ ಒಂದು 3 ಇಯರ್ಸ್ ಗಾಡಿ ಫ್ರೆಂಡ್ಸ್. 3 ಇಯರ್ಸ್ ಬ್ಯಾಕ್ ಗಾಡಿ ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು. ಆಲ್ ಟೈರ್ಸ್ ಕೂಡ ಓಕೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಒಂದ್ಸಲ ನೀವು ಏನು ಮಾಡ್ಬೇಕಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಓನರ್ ನಂಬರ್ನ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ನಾವು ಹೇಳೋದ್ರಕ್ಕಿಂತ ನೀವು ಟ್ಯಾಕ್ಟರ್ ತೊಗೊರಲ್ಲ, ಅದಕ್ಕೋಸ್ಕರ ನಾವು ಹೇಳೋದ್ರಕ್ಕಿಂತ ಏನು ಮಾಡ್ಬೇಕಪ್ಪ ಅಂದರೆ ನೀವೇ ಓನರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ಗಾಡಿ ಬೇಕಾಗಿದ್ದಿಲ್ಲ, ಅದಕ್ಕೋಸ್ಕರ ಓನರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ಗಾಡಿ ಎಷ್ಟು ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಅಷ್ಟು ಮೀರಿ ನಿಮಗೆ ಅಷ್ಟೇನು ಗೊತ್ತಾಗಲಿಲ್ಲಪ್ಪ ಅಂದರೆ ಟ್ಯಾಕ್ಟ್ರಿಗೆ ಅಕಸ್ಮಾತ್ ಯಾರು ಗೊತ್ತಿರೋರು ಅಥವಾ ಮೆಕ್ಯಾನಿಕ್ಸ್ನ ಕರ್ಕೊಂಡು ಹೋಗಿ ಫ್ರೆಂಡ್ಸ್. ಮೆಕ್ಯಾನಿಕ್ಗಳಿಗೆ ಅಷ್ಟು ಬೇಗ ಗೊತ್ತಾಗುತ್ತೆ ಅಂದರೆ ಗಾಡಿ ಯಾವ ರೀತಿ ಇದೆ, ಕಂಡೀಷನು ಮತ್ತು ಸಿ ಕಂಡೀಷನ್ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಒಂದು ಸಲ ಮೆಕ್ಯಾನಿಕ್ಸ್ನ ಕರ್ಕೊಂಡೋಗಿ ಮತ್ತು ನಿಮ್ಮ ಅಂದರೆ ಅದ್ರ ಬಂಪರು ಯಾವುದೇ ಆ ಥರ ಏನೇನು ಇದಿದ್ರು ಕೂಡ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಅಂತ ಹೇಳೋದು ಫ್ರೆಂಡ್ಸ್. ಅದೇ ರೀತಿ ನಿಮಗೆ ನೆಗೋಟಿಯೇಬಲ್ ಸಿಕ್ಕರೆ ನೆಗೋಟಿಯೇಬಲ್ ತೊಗೊಳ್ಳಿ ಫ್ರೆಂಡ್ಸ್. ನೆಗೋಟಿಯೇಬಲ್ ಸಿಕ್ಕರೆ ತೊಗೊಳ್ಳಿ. ಅದೇ ರೀತಿ ಈ ಥರ ಅರೌಂಡ್ ಅಮೌಂಟ್ ಎಷ್ಟಪ್ಪ ಅಂದರೆ ಅವ್ರು ಹೇಳಿದ ಪ್ರಕಾರ 5,60,000 ಅಂತ ಅವ್ರು ಹೇಳಿದ್ದಾರೆ ಫ್ರೆಂಡ್ಸ್. ಹೆವಿ ಅಮೌಂಟ್ ಏನು ಅನ್ಸೋಣ. ಬಟ್ ನೀವು ಏನು ಮಾಡ್ಬೇಕಪ್ಪ ಅಂದರೆ ಓನರ್ನ ಕೇಳಿ ಫ್ರೆಂಡ್ಸ್. ಓನರ್ನ ಕೇಳಿಬಿಟ್ಟು ಗಾಡಿನ ತೊಗೊಳ್ಳಿ. 5,60,000 ಅಂದರೆ 5,60,000 ಅಂತ ಅವ್ರು ಇದ್ದಾರೆ. ಅಷ್ಟೇನು ಹೆವಿ ಅಮೌಂಟ್ ಅನ್ಸಲ್ಲ. ಅದೇ ರೀತಿ ನಿಮ್ಮ ಟ್ಯಾಕ್ಟರ್ಗಳು ಕೂಡ ಯಾವಾರ ಮಾರಾಟಕ್ಕಿದ್ರೆ ಏನು ಮಾಡಬೇಕಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿ ಬಂದು ಜಾಯ್ನ್ ಆಗಿ ಫ್ರೆಂಡ್ಸ್. ಜಾಯ್ನ್ ಆಗಿಬಿಟ್ಟು ನಿಮ್ಮ ಡೀಟೇಲ್ಸು, ಟ್ಯಾಕ್ಟರ್ ಡೀಟೇಲ್ಸ್ನ ಎಲ್ಲ ಕೊಡಬೇಕು. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಆಲ್ ದ ಬೆಸ್ಟ್ ಫ್ರೆಂಡ್ಸ್. ಥ್ಯಾಂಕ್ ಯು.